ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಭವ್ಯ ಭಾರತ ರಮಣೀಯ ಕರ್ನಾಟಕದ ಆಶೀರ್ವಾದ್. ನಾನು ಇವತ್ತು ಚೋರ್ಲಾ ಘಾಟಲ್ಲಿರೋ ಕಾಡ್ ಮಧ್ಯದಲ್ಲೆಲ್ಲೋ ಇದ್ದೀನಿ. ಸೊ ಇಲ್ಲಿ ನಾನು ನಿಮ್ಗೆ ಹೇಳಕ್ಕೆ ಬಂದಿರೋದೇನಪ್ಪ ಅಂದರೆ, ಹಾವುಗಳಿಗೆ ಅಂತಲೇ ಒಂದು ಕಾಯ್ದೆ ಮಾಡಿದ್ದಾರೆ. ಯಾರಿಗೂ ಇದ್ರ ಬಗ್ಗೆ ಗೊತ್ತಿಲ್ಲ, ಅರಿವಿಲ್ಲ. ನಾನು ತಿಳಿಸ್ಕೊಡ್ತೀನಿ, ತಿಳ್ಕೊಳ್ಳಿ. ಚಿಕ್ಕ ವೀಡಿಯೋ ಅಷ್ಟೇ, ತುಂಬ ದೊಡ್ಡದಾಗೇನಿಲ್ಲ. ಏನಕ್ಕೆ ಹಾವುಗಳ ಕಾಯ್ದೆ ಮಾಡಿದ್ದಾರೆ, ಏನಕ್ಕೆ ಹಾವುಗಳನ್ನ ಸಾಯಿಸ್ತಾ ಇದ್ದಾರೆ, ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ, ಟ್ರೇಡ್ ಮಾಡ್ತಾ ಇದ್ದಾರೆ, ಮತ್ತು ಅದು ಮೂಲ ಸ್ಥಳದಿಂದ ಬೇರೆ ಬೇರೆ ಸ್ಥಳಗಳಿಗೆ ಅದನ್ನು ಸ್ಥಳಾಂತರ ಮಾಡ್ತಾ ಇದ್ದಾರೆ. ಅಲ್ಲಿ ಸರ್ವೈವ್ ಆಗೋದಿಲ್ಲ ಅವು ಪಾಪ. ಅವು ಮೂಲ ಸ್ಥಳ ಎಲ್ಲಿ ಹುಟ್ಟಿರ್ತಾವೋ ಅಲ್ಲೇ ಇರಬೇಕವು. ಸೊ ಹಾಗಾಗಿ ಈ ಒಂದು ಕಾಯ್ದೆ ಮಾಡಿದ್ದಾರೆ. ಈ ಒಂದು ಕಾಯ್ದೆ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ 1972 ಅಂಡರಲ್ಲಿ ಶೆಡ್ಯೂಲ್ 1, 2 ಮತ್ತು 4 ಮಾಡಿರ್ತಾರೆ. ಶೆಡ್ಯೂಲ್ 1 ಇಂಡಿಯನ್ ರಾಕ್ ಪೈಥನ್, ಚೆಕರ್ಡ್ ಪೈಥನ್ ಮತ್ತು ಇಂಡಿಯನ್ ಎಗೀಟರ್ಸ್ ಅಂತ, ಇವು ರೇರೆಸ್ಟ್ ಬ್ರೀಡ್ ಆಫ್ ಸ್ನೇಕ್ಸ್ ಫೌಂಡ್ ಇನ್ ಇಂಡಿಯಾ, ಇವುಗಳಿಗೆ ಮಾಡಿರ್ತಾರೆ. ಶೆಡ್ಯೂಲ್ 2 ಕೋಬ್ರಾಸು, ರಜಿಲ್ ವೈಪರು, ಇಂಡಿಯನ್ ರ್ಯಾಟ್ ಸ್ನೇಕ್ಸ್ಗೆ ಅಂತ ಮಾಡಿರ್ತಾರೆ. ಇದರಲ್ಲಿ ಕಿಂಗ್ ಕೋಬ್ರಾ ಮತ್ತು ಅಂಡಮಾನ್ ಕೋಬ್ರಾ ರೇರೆಸ್ಟ್ ಬ್ರೀಡ್ ಅಂತ ಬಿಟ್ಟರೆ ಮಿಕ್ಕಿದ್ದೆಲ್ಲ ಕಾಮನ್ಲಿ ಫೌಂಡ್ ಇನ್ ಇಂಡಿಯಾ. ಸೊ ಯಾವ್ಯಾವ ಅಪರಾಧಿಗಳು ಶೆಡ್ಯೂಲ್ 1 ಮತ್ತು ಶೆಡ್ಯೂಲ್ 2 ಅಪರಾಧ ಮಾಡಿರ್ತಾರೋ ಅವ್ರಿಗೆ 25,000 ರೂಪಾಯಿ ದಂಡ ಮತ್ತು 1-6 ಜೈಲ್ ಶಿಕ್ಷೆ ಎರಡೂ ಅನುಭವಿಸ್ಬೇಕಾಗತ್ತೆ. ಹಾವೇವರ್ ಯಾರ್ಯಾರು ಶೆಡ್ಯೂಲ್ 4 ಅಪರಾಧಿಗಳು ಅಪರಾಧ ಮಾಡಿರ್ತಾರೋ ಅವರಿಗೆ 25,000 ರೂಪಾಯಿ ದಂಡ ಮತ್ತು 1-3 ಜೈಲ್ ಶಿಕ್ಷೆ. ಸೊ ಇದು ಎರಡೂ ಅನುಭವಿಸ್ಬೇಕಾಗತ್ತೆ, ಇಲ್ಲ ದಂಡ, ಇಲ್ಲ ಇಂಪ್ರಿಸನ್ಮೆಂಟ್, ಕಾರಾಗೃಹವಾಸ ಅನುಭವಿಸ್ಬೇಕಾಗತ್ತೆ. ಇಷ್ಟೇ ಸ್ನೇಹಿತರೆ ಲಾಸ್ ರಿಲೇಟೆಡ್ ಟು ಸ್ನೇಕ್ಸು. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ, ಮತ್ತು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. ಬಾಯ್ ಬಾಯ್.